ಮೂರು ತಿಂಗಳು ಮುಂಚಿತವಾಗಿ ನಾವು ಅನ್ನಿ ಅಕ್ಕಿ ಅಕ್ಕಿ ಅನ್ನ ಭಾಗ್ಯ ಕೊಟ್ಟು ಅಕ್ಕಿ ಕೊಟ್ಟು ಅಕ್ಕಿಗೆ ಒಂದಷ್ಟು ಅರಿಶಿನ ಸೇರಿಸ್ಬಿಟ್ಟು ಮಂತ್ರಾಕ್ಷತೆ ಅಂತ ಹಂಚಿದ್ರು. ಹಂಗಲ್ಲ, ದೇವಸ್ಥಾನದಲ್ಲಿ ಮಂತ್ರಾಕ್ಷತೆ ಯಾವ ಕೊಡ್ತಾರೆ? ಯಾವಾಗ ದೇವಸ್ಥಾನದಲ್ಲಿ ಪೂಜೆ ಮುಗಿತದೆ ಆಗ ಮಂತ್ರಾಕ್ಷತೆ. ಅಕ್ಕಿ ಒಂದ್ ಕಡೆ ಇರ್ತದೆ, ಅರ್ಶನ ಒಂದ್ ಕಡೆ ಇರ್ತದೆ, ಅದು ಎರಡು ಸೇರಿಸಿದ್ರೆ ಮಂತ್ರಾಕ್ಷತೆ ಆಗ್ತದೆ. ಅದಕ್ಕೆ ಇವತ್ತು ಇಲ್ಲಿ ಈ ರಾಜ್ಯದಲ್ಲಿ ನಾನು ನೋಡ್ತಾ ಇದ್ದೀನಲ್ಲ, ರಾಜ್ಯದ ಉದ್ದಗಲಕ್ಕೂ ಪ್ರವಾಸ ಮಾಡ್ತಾ ಇದ್ದೀನಲ್ಲ, ಇವತ್ತು ನಮ್ಮ ಗ್ಯಾರಂಟಿ ಯೋಜನೆಗಳ ಕಾರ್ಯಕ್ರಮವನ್ನು ನಾವು ನೋಡಿದ್ವಿ. ಎಲ್ಲಿ ನೋಡಿದ್ರು 30,000, 40,000, 50,000. ನೀವಿದು ಬರ್ಕೊಳ್ಳಿ, ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು, ಚಾಮರಾಜನಗರ ಇರ್ಬೋದು, ಹಾಸನ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಎಲ್ಲ ಈ ಕ್ಷೇತ್ರಗಳನ್ನು ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ. ಇವತ್ತು 20 ಸೀಟು ಇಡೀ ರಾಜ್ಯದಲ್ಲಿ 20ಕ್ಕೂ ಹೆಚ್ಚು ಸೀಟ್ಗಳನ್ನು ಇವತ್ತು ನಾವು ಮಾಡಿಕೊಂಡು ನಾವು ಬರ್ತಾ ಇದ್ದೇವೆ, 20 ಸೀಟು. ಈಗ BJPಲಿ ಗೋ ಬ್ಯಾಕ್ ಕೇಳ್ತೀರಾ, ಇನ್ನೊಂದು ಕೇಳ್ತೀರಾ, ಈ ಕ್ಷೇತ್ರದಲ್ಲಿ ಕೇಳ್ತೀರಾ, ಅನೇಕ ವಿಚಾರಗಳು. ಇವತ್ತು ನಾವು ಲಕ್ಷ್ಮಣ್ಣನ ಆಯ್ಕೆ ಮಾಡಿದ್ದೀವಿ. ಯಾರು ಲಕ್ಷ್ಮಣ್? ಒಬ್ಬ ಬಾವುಟ ಧ್ವಜ, ಕಾಂಗ್ರೆಸ್ ಪಕ್ಷದ ಪರವಾಗಿ ತನ್ನ ಧ್ವನಿಯನ್ನು ಎತ್ಕೊಂಡು ಎಲ್ಲ ಕಷ್ಟ ಕಾಲದಲ್ಲೂ ಒಬ್ಬ ಸಣ್ಣ ಕಾರ್ಯಕರ್ತನಿಗೆ, ಒಬ್ಬ ಬಡವನಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಈ ರಾಷ್ಟ್ರದಲ್ಲಿ ಏನು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಏನು ನಮ್ಮ ಪಾರ್ಲಿಮೆಂಟ್ ಇದೆ, ಆ ಪಾರ್ಲಿಮೆಂಟಲ್ಲಿ ನಿಮ್ಮ ಧ್ವನಿಯನ್ನ ಎತ್ತಲಿಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷ ಅವ್ರನ್ನ ಗುಸ್ಸಿದೆ.